ಜಮಖಂಡಿ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ ಇವರು ಗೌರ್ಮೆಂಟ್ ವುಮೆನ್ಸ್ ಕಾಲೇಜು ಜಮಖಂಡಿ ಮತ್ತು ಕೆಜಿಬಿವಿ ಜಮಖಂಡಿ ಶಾಲೆಗಳಲ್ಲಿ ಹತ್ತಾರು ಟ್ರೀಗಳನ್ನು ಕಟ್ಟುವ ಮೂಲಕ ಮಾತೃಶ್ರೀ ಶ್ರೀ ಶಾರದಾ ಸೇವಾ ಸಮಿತಿ ಮಾಡುತ್ತಿರುವ ಸಾಮಾಜಿಕ ಸೇವೆಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಮನುಷ್ಯನೇ ಒದ್ದಾಡುವ ಭೀಕರ ಬೇಸಿಗೆಯಲ್ಲಿ ತೊಂದರೆ ಪಡುವ ಪಕ್ಷಿಗಳ ಉಳಿವಿಗಾಗಿ ಇಂತಹ ಒಂದು ಪುಣ್ಯದ ಕೆಲಸ ಮಾಡುವ ಅವಕಾಶ ಮಾತೃಶ್ರೀ ಶ್ರೀ ಶಾರದಾ ಸೇವಾ ಸಮಿತಿ ಸಾವಳಗಿ ಜಮಖಂಡಿಗೆ ಲಭಿಸಿದೆ. ಇಂತಹ ಕಾರ್ಯಕ್ಕೆ ಸಾರ್ವಜನಿಕರಿಂದ ಧನ ಸಹಾಯ ಕೂಡ ಹರಿದು ಬರುತ್ತಿದೆ. ಧನ ಸಹಾಯ ಮಾಡಿದವರು ಶ್ರೀಮತಿ ವನಜಾ ಕುಲಕರ್ಣಿ ಸಾವಳಗಿ ಜಮಖಂಡಿ, ಶ್ರೀ ಜಿವೈ ಆಲೂರು ಬಿಆರ್ಪಿ ಹುಣಗುಂದ್ ಸೇವಾ ಸಹಕಾರ, ಶ್ರೀ ನಾರಾಯಣ್ ಕುಲಕರ್ಣಿ, ಶಿವಪ್ರಸಾದ್ ಯಾದವಾಡ್, ಬಸವರಾಜ್ ಮಲಾಬಾದಿ, ಶ್ರೀನಿವಾಸ್ ಅಪರಂಜಿ, ಆರ್ಎಸ್ ಕೋಳಿ, ಸದಾಶಿವ್ ಮುದ್ನೂರ್, ಶಂಕರ್ ಸೋಲಾಪುರ್, ಕಿರಣ್ ಜಾಲಿಹಾಳ್, ವರದಿ ಬಸವರಾಜ್ ಬಡಿಗೇರ್, ಕರ್ನಾಟಕ ಸೂಪರ್ಫಾಸ್ಟ್ ನ್ಯೂಸ್. ನಾರಾಯಣ್ ಕುಲಕರ್ಣಿ ಅವರು ಜಮಖಂಡಿಯಲ್ಲಿ ಅನೇಕ ಭಾಗಗಳಲ್ಲಿ ನಾವು ಯಾರೂ ಕೂಡ ಯೋಚನೆ ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಅವ್ರು ಇವತ್ತು ಮಾಡ್ತಾಯಿದ್ದಾರೆ. ಅದೇನಪ್ಪ ಅಂತಂದರೆ, ಬೇಸಿಗೆ ಕಾಲ, ಪಕ್ಷಿಗಳಿಗೆ ಕುಡಿಲಿಕ್ಕೆ ನೀರು ಸಿಗುವುದು ಭಾಳಷ್ಟು ಕಷ್ಟಕರವಾದಂಥ ಸಂದರ್ಭ, ಮತ್ತು ಆ ಪಕ್ಷಿಗಳಿಗೆ ಆಹಾರ ಧಾನ್ಯವನ್ನು ಕೊಡುವಂಥ ಕೆಲಸ ಇವತ್ತು ಅನೇಕ ಕಡೆ ಗ್ರಾಮೀಣ ಪ್ರದೇಶದಲ್ಲಾಗಲಿ ಮತ್ತು ಜಮಖಂಡಿ ನಗರದಲ್ಲಾಗಲಿ ಅನೇಕ ಕಡೆ ಅವರು ಆ ಒಂದು ಬಾಸ್ಕೆಟ್ಗಳನ್ನು ಹ್ಯಾಂಗ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಸಂತೋಷ ಸಂಗತಿ. ನಾವ್ಯಾರೂ ಕೂಡ ವಿಚಾರ ಮಾಡಿರೋದಿಲ್ಲ ಪಕ್ಷಿಗಳಿಗೆ ನಾವು ಬೇಸಿಗೆ ಕಾಲದಲ್ಲಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತೀವಿ. ಅಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಇವತ್ತು ಆ ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಅವರು ಮತ್ತು ಇನ್ಫೋಸಿಸ್ ಫೌಂಡೇಶನ್ನ ತಾಯಿಯಾದ ಸುಧಾಮೂರ್ತಿಯವರು ಕೂಡ ನಮ್ಮ ತಾಲೂಕಿಗೆ ಫ್ಲಡ್ ಬಂದಾಗಲಿ, ಕೊರೋನಾ ಬಂದಂಥ ಸಂದರ್ಭದಲ್ಲಿ ಅನೇಕ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂಥವ್ರು, ಇವತ್ತು ಅವರನ್ನು ಕೂಡ ನಾನು ನೆನಪಿಸ್ಕೊಳ್ಬೇಕಾಗ್ತದೆ. ಕಾರಣ ಇವತ್ತು ನಮ್ಮ ಎಲ್ಲ ಕಾಲೇಜಸ್ಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಕಂಪ್ಯೂಟರ್ಸ್ಗಳನ್ನು ಕೊಡುವಂಥ ಕೆಲಸ ಕೂಡ ಆ ಸಂಸ್ಥೆಯಿಂದ ಆಗಿರ್ತಕ್ಕಂಥದ್ದು. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿಕ್ಕೆ ಬಯಸ್ತೀನಿ.